ಪೇಪರ್ ಮೇನ್ ಲೀಗಲ್ ಮಾಡ್ಸ್ಕೊಳ್ಳಿ ಲಾ ರೂ ಅಂದ ಮೇಲೆ ಸೈಡ್ ಸೈಡ್ नमस्कार वेलकम बैक टू कर्नाड एजय यूट्यूब चानल वीक्षक सप्तगिरी डेवलपर्स प्रमोटर्स ना हिंदे सुमंत नमेंगे हिंदी वीडियो एस्टेट बेहतर सर नमस्कार नमस्ते हेगिदीर सर चेना सर आराम आराम सर ओके सर सर इवग तार रोड हाकसदीर हिंदे ना वीडियो मे तार रोड इवर तार रोड हाकदी यार तार रोड हाकसर सर तार रोड हाकि वीक जास्ती आगे ಒಂದು ವೀಕ್ ಹಿಂದೆ ತರೋಡ್ ಹಾಕಿದ್ದು ಓಕೆ ಈಗ ಮಿಕ್ಕ ಕೆಲಸ ಪೈಂಟ್ ಒಂದು ಬಾಕಿ ಇದೆ ನೀವು ಲಾಸ್ಟ್ ಟೈಮ್ ಬಂದಾಗ ಬರೀ ಎಲೆಕ್ಟ್ರಿಕ್ ವಾಟರ್ ಸ್ಯಾನಿಟರಿ ಆಗಿತ್ತು ಹೌದು ಪೆಂಡಿಂಗ್ ಬಂದು ತಾರು ಪಿಟ್ ಪೆಂಡಿಂಗ್ ಇತ್ತು ಪಿಟ್ ರೆಡಿ ಆಗಿದೆ ಈಗ ಮತ್ತೆ ಟ್ರಾನ್ಸ್ಫಾರ್ಮರ್ ಪೆಂಡಿಂಗ್ ಇತ್ತು ಅದೆಲ್ಲ ಮುಗಿದಿದೆ ಒಂದೇ ಬಾಕಿ ಇರೋದು ಈಗ ಟ್ರಾನ್ಸ್ಫಾರ್ಮರ್ ಒಂದು ಬಾಕಿ ಇದೆ ಟ್ರಾನ್ಸ್ಫಾರ್ಮರ್ ನಮಗೆ ಮನೆ ಕಟ್ಟಕ್ಕೆ ಶುರು ಮಾಡಿದಂಗೆ ಅದು ಹಾಕ್ಸ್ಬಿಡ್ತೀವಿ ಬಟ್ ನೀವು ಈಗ ಮೇಲೆ ಮನೆ ಕಟ್ಟಬಹುದು ಅಂತ ತೊಂದರೆ ಇಲ್ಲ ಹಿಂದಿನ ವಿಡಿಯೋದಲ್ಲಿ ಕೆಲವರೆಲ್ಲ ಹೇಳ್ತಾ ಇದ್ರು ಇಷ್ಟೊಂದು ರೇಟ್ ಕೊಡಬೇಕಲ್ಲ ಸರ್ ತಾರ್ ರೋಡ್ ಇಲ್ಲ ಏನೂ ಇಲ್ಲ ಇಷ್ಟೊಂದು ರೇಟ್ ಹೇಳ್ತಾ ಇದ್ರು ಅವಾಗ ಎಷ್ಟು ಸರ್ ಹೇಳಿದ್ದು 2400 ರೂಪಾಯಿ ಹೇಳ್ತಾ ಇದ್ವಿ 2400 ರೂಪಾಯಿ ಹೇಳ್ತಾ ಇದ್ದಿದ್ದು ಬಟ್ ಇವಾಗ ತಾರ್ ರೋಡ್ ಎಲ್ಲ ರೆಡಿ ಇದೆ ಪ್ರತಿಯೊಂದು ಸುತ್ತಮುತ್ತ ಜಾಗಗಳು ಹಂಗೆ ಆಗಿದೆ ನಮ್ಮ ರೇಟ್ ಜಾಗನೂ ಹಂಗೆ ಆಗಿದೆ ನಿಮ್ಮ ಸುತ್ತಮುತ್ತ ಜಮೀನು ತಗೊಳ್ಳೋಕೆ ರೇಟ್ ಜಾಸ್ತಿ ಇದೆ ಮತ್ತೆ ಲಾಸ್ಟ್ ಟೈಮ್ಗೂ ಈ ಟೈಮ್ಗೂ ವಿಡಿಯೋಸ್ ಬೇಕಾದ್ರೆ ನೀವು ಕವರೇಜ್ ಮಾಡ್ಕೊಳ್ಳಿ ಸುತ್ತಲೂ ಕವರೇಜ್ ಮಾಡಿ ಬೇಕಾದ್ರೆ ಡೆವಲಪ್ಮೆಂಟ್ಗೆ ಗೊತ್ತಾಗ್ಬಿಡುತ್ತೆ ಡೆವಲಪ್ಮೆಂಟ್ ಎಷ್ಟಿದೆ ಇಲ್ಲಿ ಅಂತ ನೋಡಿ ರಿಮೋಟ್ ತರ ಇಲ್ಲಿ ಎಲ್ಲ ಇದು ಇಮ್ಮಿಡಿಯೇಟ್ ಸೆಟ್ಲ್ ಆಗಂತ ಏರಿಯಾ ಇದು ನಾನು ಕೆಲವರಿಗೆಲ್ಲ ಕೇಳಿದೆ ಸರ್ ಸುತ್ತಮುತ್ತ ಇರೋರ್ನೆಲ್ಲ ಅಂಗಡಿದವ್ರನ್ನೆಲ್ಲ ಕೇಳಿದೆ ಲೇಔಟ್ ಅಂತ ಕಣ್ಣು ಮುಚ್ಕೊಂಡು ತಗೋಬೋದು ಸರ್ ಯಾವುದು ಲಿಟಿಗೇಷನ್ ಎಲ್ಲ ಇಲ್ಲ ನಿಮ್ಗೆ ಇಲ್ಲಿಂದ ಈ ಕಡೆ ಎಲ್ಲ ಪೂರ್ತಿ ಪಂಚಾಯತಿನೇ ಇರೋದು ಬಟ್ ಪೇಪರ್ ಮಾತ್ರ ಪಕ್ಕ ಇದೆ ಆರಾಮ್ ಮನೆ ಕಟ್ಕೊಂಡು ಇರ್ಬೋದು ಯಾವುದು ತೊಂದರೆ ಇಲ್ಲ ಅಂತ ಹೇಳಿದ್ರು ಹೌದು ಸರ್ ನಾನು ಮುಂದೆ ಎಲ್ಲ ಕೇಳ್ಕೊಂಡು ಬಂದಿದ್ದೆ ಆಕ್ಚುಲಿ ನಾನು ಬ್ಲಾಕ್ ತೊಳಕ್ ಹೋಗಿಲ್ಲ ನೋಡಿ ಬಸ್ ನಿಮ್ಗೆ ಮೇನ್ ರೋಡ್ ಅದೇ ಮೇನ್ ರೋಡು ನಿಮ್ಗೆ ಬಸ್ ಎಲ್ಲ ಓಡಾಡ್ತಾ ಇದೆ ಬಸ್ ಫೆಸಿಲಿಟಿ ಎಲ್ಲ ಇದೆ ಡೈರೆಕ್ಟ್ ಎಲ್ಲಾ ಕಡೆನೂ ಇದೆ ಸರ್ ನಿಮ್ಗೆ ಮೇಸ್ಟಿಕ್ ಇಂದ ಇದೆ ಮಾರ್ಕೆಟ್ ಇದೆ ಯಶವಂತಪುರ ಇಂದ ಇದೆ ಬಸ್ ಬರ್ತಾನೆ ಇರುತ್ತೆ ಓಕೆ ಅವರಳ್ಳಿ ಬಸ್ ಬರುತ್ತೆ ಕಿತ್ತಳ್ಳಿ ಸ್ಟಾಪ್ ಅಷ್ಟೇನೆ ಓಕೆ ಮತ್ತೆ ಕರೆಂಟ್ ವ್ಯವಸ್ಥೆ ಎಲ್ಲ ಹೇಗೆ ಸರ್ ಎಲ್ಲ ರೆಡಿ ಇದೆ ಸರ್ ಇಲ್ಲ ಕರೆಂಟ್ ಸಪ್ಲೈ ಪ್ರತಿಯೊಂದು ಎಲ್ಲ ಸಪ್ಲೈ ಇದೆ ಬಟ್ ಏನಾಗುತ್ತೆ ಅಂದ್ರೆ ಸಪರೇಟ್ ಲೋಡ್ ಟ್ರಾನ್ಸ್ಫಾರ್ಮರ್ ತಗೋಬೇಕು ನಾವು ಎಕ್ಸ್ಟ್ರಾ ಟ್ರಾನ್ಸ್ಫಾರ್ಮರ್ ಅದು ತಗೊಂಡಿದೀವಿ ಪ್ಲೇಸ್ ಮಾಡ್ಬೇಕು ಅಷ್ಟೇ ಏನಕ್ಕೆ ಪ್ಲೇಸ್ ಮಾಡಿಲ್ಲ ಅಂದ್ರೆ ಇನ್ನ ಮನೆಗೆ ಶುರು ಆಗಿಲ್ಲ ಇನ್ನೇನು ಒಂದ್ ಎಲ್ಲ ಆಲ್ಮೋಸ್ಟ್ 100 ಸೆಂಟ್ರಿಸ್ಟ್ ಮಾಡಿದೀನಿ ಲಾಸ್ಟ್ ಟೈಮ್ 100 ಸೆಂಟ್ ಬುಕ್ ಆಗಿದೆ ಅಂದೆ 100 ಸೆಂಟ್ ರಿಸ್ಟ್ ಮಾಡಿದೀನಿ ಹೌದು ಉಳ್ಕೊಂಡ್ರೆ 30 ಸೈಟ್ ಏನೆ 100 ಸೈಟ್ ಅಲ್ಲಿ 40 ಸೆಂಟ್ ಲೋನೇ ಕೊಡ್ಸಿದೀನಿ ಓಕೆ ಹಾ ಹಾ ಲೋನ್ ಆಗುತ್ತೆ ನಿಮಗೆ ಅಂತ ತೊಂದ್ರೆ ಇಲ್ಲ ಮತ್ತೆ ಇನ್ನೊಂದು ಸರ್ ಇವಾಗ ಹಿಂದೆ ನಾವು ಒಂದು ವಿಡಿಯೋ ಮಾಡಿದ್ವಲ್ಲ ರೆಸ್ಪಾನ್ಸ್ ಎಲ್ಲ ಹೇಗಿತ್ತು ಸರ್ ಸರ್ ರೆಸ್ಪಾನ್ಸ್ ತುಂಬಾ ಚೆನ್ನಾಗಿತ್ತು ಮತ್ತೆ ಬಂದವರು ಕೂಡ ತುಂಬಾ ಚೆನ್ನಾಗಿ ನಮ್ಮ ಹತ್ರ ವ್ಯೂಸ್ ಹೇಳಿ ರೆಸ್ಪಾನ್ಸ್ ತಗೊಂಡು ಸೈಜ್ ತಗೊಂಡಿದ್ದಾರೆ ಆ ಕಾರಣಕ್ಕೆ ನಿಮಗೆ ಮತ್ತೊಮ್ಮೆ ಏನಕ್ಕೆ ಕರೆಸಿದ್ದೀನಿ ಅಂದ್ರೆ ಎಲ್ಲರೂ ಕೂಡ ಏನ್ ಮಾಡ್ತಾರೆ ಡೆವಲಪರ್ಸ್ ಹೇಳ್ತಾರೆ ಮಾಡಲ್ಲ ನಾನು ನೋಡ್ಸಕ್ ಕರ್ಸಿದ್ ಮತ್ತೆ ನಿಮ್ನ ಓಕೆ ನಾನು ಲಾಸ್ಟ್ ಟೈಮ್ ಹೇಳಿದ್ ತಾರ್ ಆಗ್ತೀನಿ ಅಂತ ಹೇಳಿದೆ ಬಟ್ ನಿಮ್ಗೆ ಗೊತ್ತಾಗಬೇಕಲ್ಲ ನಿಮ್ಗಾಗ್ಲಿ ಗೊತ್ತಾಗ್ಲಿ ಅಂತ ಮತ್ತೆ ಕರ್ಸಿದೀನಿ ಆಕ್ಚುಲಿ ನನ್ ಖುಷಿ ಆಯ್ತು ಸರ್ ನೀವು ತಾರ್ ಹಾಕ್ಸಿದ್ರ ಬಂದ್ಬಿಟ್ಟು ಮಾಡ್ಕೊಡಿ ಅಂತ ಹೇಳಿದಾಗ ನನ್ ಖುಷಿ ಆಯ್ತು ಯಾಕಂದ್ರೆ ಕಸ್ಟಮರ್ ಕೇಳ್ತಾ ಇದ್ರು ಸರ್ ತಾರ್ ರೋಡ್ ಇಲ್ಲ ಇಷ್ಟೊಂದು ರೇಟ್ ಕೊಡ್ಬೇಕಲ್ಲ ಅಂತ ಹಾಕಿದ್ರು ನಂಗೆ ಅದೊಂದಿತ್ತು ತಾರ್ ರೋಡ್ ನಾನು ಹಿಂದೆ ವಿಡಿಯೋದಲ್ಲಿ ನಾನು ಕೇಳಿದ್ದೆ ತಾರ್ ರೋಡ್ ಇಲ್ವಲ್ಲ ಸರ್ ಏನ್ ಮಾಡೋಣ ಅಂತ ಇಷ್ಟೊಂದು ರೇಟ್ ಹೇಳ್ತಾ ಇದ್ರ ಇಲ್ಲ ಸರ್ ಪೇಪರ್ ಎಲ್ಲ ಪಕ್ಕ ಇದೆ ನೀವು ಎಲ್ಲ ಮತ್ತೆ ಲೋನು ಆಗುತ್ತೆ ಅಂತ ಹೇಳಿದ್ರು ಕ್ಲಿಯರ್ ಕಟ್ ಆಗಿ ಹೌದು ಸೊ ಹಂಗಾಗಿ ನಾನು ಓಕೆ ಅಂತ ಏನಾಗುತ್ತೆ ಅಂದ್ರೆ ಒಂದು ಇನ್ಫಾರ್ಮೇಶನ್ ಕೊಡ್ತೀನಿ ನಿಮ್ ನನ್ ಕಡೆಯಿಂದ ನಿಮ್ಮ ವೀಕ್ಷಕರಿಗಾಗಲಿ ನಮ್ಮ ಕ್ಲೈಂಟ್ಸ್ ಅಲ್ಲಿ ಇನ್ಫಾರ್ಮೇಶನ್ ಕೊಡ್ತೀನಿ ಅಂದ್ರೆ ಒಂದು ಜನ ಅರ್ಥ ಮಾಡ್ಕೋಬೇಕು ಡೆವಲಪ್ಮೆಂಟ್ ಇಂಪಾರ್ಟೆಂಟ್ ಅಲ್ಲ ತಾರು ಹಾಕ್ಲಿ ಬಿಡ್ಲಿ ನಾವು ಅಂತ ಹೇಳಿದ್ ಮಾಡೇ ಮಾಡ್ತೀವಿ ಬಟ್ ಏನಂದ್ರೆ ನಿಮ್ಗೆ ಪೇಪರ್ಸ್ ಇಂಪಾರ್ಟೆಂಟ್ ಹೌದು ಇವಾಗ ನಾನು ತಾರ್ ಹಾಕಕ್ಕೆ ಎಷ್ಟು ಆಗ್ಬಿಡ್ಸ ಅಮ್ಮ ಒಂದು ಎಕರೆಗೆ 3 ಲಕ್ಷ ಖರ್ಚಾಗುತ್ತೆ ಅಷ್ಟೇನೆ ತಾರ್ ಹಾಕ್ಬಿಟ್ಟು ವಾಟರ್ ಕೋರ್ ಪೇಪರ್ಸ್ ಇರಲಿಲ್ಲ ಅಂದ್ರೆ ತಗೊಂಡ್ ಏನ್ ಮಾಡ್ತೀರಾ ತಗೊಂಡ್ ಏನ್ ಮಾಡ್ತೀರಾ ಹೌದು ಲೇಔಟ್ ನೋಡ್ಬಿಟ್ಟು ಚೆನ್ನಾಗಿದೆ ಅಂದ್ಬಿಟ್ಟು ಪೇಪರ್ಸ್ ಚೆನ್ನಾಗಿ ಏನಾಗುತ್ತೆ ಅಂದ್ರೆ ಪ್ರೈಸ್ ಡಿಪೆಂಡ್ಸ್ ಆಗತ್ ಬಂದು ಕ್ವಾಲಿಟಿ ಮೇಲೆ ಡಿಪೆಂಡ್ ಆಗುತ್ತೆ ಪ್ರೈಸ್ ಲಿಗಮೆಂಟ್ ಡಿಪೆಂಡ್ ಆಗುತ್ತೆ ಡೆವಲಪ್ಮೆಂಟ್ ಮೇಲಲ್ಲ ಯಾರೇ ತಗೋ ಸೈಟ್ ತಗೋಬೇಕಂದ್ರು ಲೀಗಲ್ ನೋಡ್ಕೊಳ್ಳಿ ಆಮೇಲೆ ಡೆವಲಪ್ಮೆಂಟ್ ಮಾಡ್ಕೊಳ್ಳಿ ಓಕೆ ಸರ್ ನಿಮ್ದೇ ಲೇಔಟ್ ಅಲ್ಲಿ ಯಾಕೆ ತಗೋಬೇಕು ವೀಕ್ಷಕರಿಗೆ ಏನಾದ್ರೂ ಹೇಳಕ್ ಇಷ್ಟಪಡ್ತೀರಾ ಸರ್ ನಮ್ದೇ ಲೇಔಟ್ ಅಲ್ಲಿ ಯಾಕೆ ತಗೋಬೇಕು ಅಂದ್ರೆ ನಮ್ದು ಏನು ಸರ್ವಿಸ್ ಹಂಗಿರುತ್ತೆ ಸರ್ ಒಂದು ಏನಾಗುತ್ತೆ ಅಂದ್ರೆ ನಾನು ಕೂಡ ಫಸ್ಟ್ ಒಂದು ಜಮೀನ್ ತಗೊಂಡೋಗ ಕ್ಲೈಂಟ್ ಒಂದು ಜಮೀನ್ ತಗೋತೀನಿ ಅವಾಗ ನಾವು 100 ವೆಬ್ಸೈಟ್ ಮಾರ್ಬೇಕಂದ್ರೆ ಸುಮ್ನೆ ಅಲ್ಲ ಸರ್ 100 ವೆಬ್ಸೈಟ್ ನಾವು ಮಾರ್ಬೇಕಂದ್ರೆ ಚಿಕ್ಕ ಒಂದು 500 ಜನ ಅಟೆಂಡ್ ಮಾಡ್ಬೇಕು ನಾನು 500 ಜನ ನಾವು ಅಟೆಂಡ್ ಮಾಡ್ಬೇಕಂದಾಗ ನಾವು ಫಸ್ಟ್ ಪರ್ಫೆಕ್ಟ್ ಆಗಿರ್ಬೇಕು ಪರ್ಫೆಕ್ಟ್ ಆಗಿರ್ಬೇಕು ಆ ಕಾರಣ ಆ ಪರ್ಫೆಕ್ಷನ್ ನಮ್ಮಲ್ಲಿರುತ್ತೆ ಲೀಗಲ್ ಆಗಿರುತ್ತೆ ಡೆವಲಪ್ಮೆಂಟ್ ಇರುತ್ತೆ ಏನ್ ಹೇಳ್ತೀವೋ ಅದ್ ಮಾಡೇ ಮಾಡ್ತೀವಿ ನಾವು ಸರ್ ಮಾಡ್ತೀವಿ ಅಂದ್ಬಿಟ್ಟು ಮಾರ್ಬಿಟ್ಟು ಅದ್ರಲ್ಲಿ ಇರಲ್ಲ ನಿಮ್ಗೆ ನೋಡ್ದಂಗ್ ಗೊತ್ತಾಗ್ತಾ ಇದೆ ನೀವ್ ಬೇಕಾದ್ರೆ ಲಿಂಕ್ ಎರಡು ಶೇರ್ ಮಾಡ್ಬಿಡಿ ಲಿಂಕ್ ನ ವಿಡಿಯೋಸ್ ಮೇಲ್ಗಡೆ ಐ ಕಾರ್ಡ್ ಬರ್ತಾ ಇದೆ ಅದ್ರ ಮೇಲೂ ಕೊಟ್ಟಿರ್ತೀನಿ ಹಿಂದಿನ ವಿಡಿಯೋದಲ್ಲಿ ಲಿಂಕ್ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಕಿರ್ತೀನಿ
ನೀವು ಚೆಕ್ಔಟ್ ಮಾಡಿ ಹಿಂದೆ ಯಾವ ತರ ಇತ್ತು ಲೇಔಟ್ ಮತ್ತೆ ಇವಾಗ ಯಾವ ತರ ಇದೆ ಅಂತ ನೋಡಿ. ಮೇಲ್ಗಡೆಯಿಂದ ತೋರಿಸ್ತಾ ಇದ್ವಿ, ವ್ಯೂ ಚೆನ್ನಾಗಿ ಕಾಣಿಸ್ತಿತ್ತು. ಬಟ್ ಇಲ್ಲಿ ಬಂದಿದೀವಿ ಲೇಔಟ್ ಮಧ್ಯದಲ್ಲಿ, ತಾರ್ ರೋಡ್ ಎಲ್ಲ ನೀವು ನೋಡ್ತಿರ್ಬೋದು. ಜಸ್ಟ್ 1 ವೀಕ್ ಆಗಿದೆ ಅಷ್ಟೇನೆ, ಒಂದೇ ವೀಕ್ ಸರ್ ಆಗಿರುತ್ತೆ. ಹೌದು, ಒಂದು ವೀಕ್ ನೋಡಿ, ಇನ್ನೂ ಕೆಲಸ ಮಾಡ್ತಿದ್ದಾರೆ. ಹಿಂದೆ ನೋಡ್ಬೋದು ನೀವು, ಪೈಂಟ್ ಎಲ್ಲ ಮಾಡ್ತಿದ್ದಾರೆ. ಅದೊಂದೇ ಬಾಕಿ ಇರೋದು, ಆಗಲೇ ಹೇಳ್ದಂಗೆ ನಾವು ಕರ್ಫ್ಟನ್ಸ್ ಪೈಂಟ್ ಮುಗಿದ್ರೆ ಆಲ್ಮೋಸ್ಟ್ ಕೆಲಸ ಮುಗಿಯುತ್ತೆ. ಮುಗ್ದೋಯ್ತಲ್ಲ ಸರ್, ಮುಗಿದ್ಬಿಟ್ರೆ ಇನ್ನೊಂದು 30 ಸೈಟ್ ಅವೈಲಬಲ್ ಇದೆ. 30 ಸೈಟ್ ಅವೈಲಬಲ್, 30 ಸೈಟ್ ಅವೈಲಬಲ್ ಇದೆ. ಏನೇನು ಯಾವ್ಯಾವ ಫೇಸ್ ಅಂತ ಏನಾದ್ರು ಡೈಮೆನ್ಷನ್? ಡೈಮೆನ್ಷನ್ಸ್ ಎಲ್ಲ ಲಾಸ್ಟ್ ಟೈಮ್ ಹೇಳ್ದಂಗೆ 25x40, 20x40, 30x40 ಸಿಗುತ್ತೆ. ಈ 30 ಸೈಟ್ ವೈಡ್ ಇಷ್ಟು ಸಿಗುತ್ತೆ? ಸಿಗುತ್ತೆ. ಯಾಕಂದ್ರೆ ನಮ್ದು ಲೇಔಟ್ ದೊಡ್ಡದಿರೋದ್ರಿಂದ ನಿಮ್ಗೆ ಆಪ್ಷನ್ಸ್ ಎಲ್ಲ ಒಂದೇ ಕಡೆ ಸೆಲ್ ಆಗಲ್ಲ, ಅಲ್ಲಲ್ಲಿ ಸೆಲ್ ಆಗಿರುತ್ತೆ. ಬಂದ್ ಬಂದು ಉಳ್ಕೊಂಡಿರುತ್ತೆ. ಕೆಲವರು ಕಾರ್ನರ್ ಸೈಟ್ ಬೇಕು ಅಂತ ಹೇಳ್ತಾರೆ, ಇದೆಯಾ? ಕಾರ್ನರ್ ಒಂದು 3 ಸೈಟ್ ಇದೆ ಸರ್ ಅವೈಲಬಲ್. ಏನ್ ಮೆಜರ್ಮೆಂಟ್ ಸಿಗ್ಬೋದು? ಕಾರ್ನರ್ ನಿಮ್ಗೆ 40x40 ಸಿಗುತ್ತೆ, 30x40 ಸಿಗುತ್ತೆ, ಎರಡು ಡೈಮೆನ್ಷನ್ ಸಿಗುತ್ತೆ. ನೋಡಿ, ಯಾರಿಗಾದ್ರು ಇಂಟ್ರೆಸ್ಟ್ ಇತ್ತು ಅಂತ ಹೇಳಿದ್ರೆ ಕಾರ್ನರ್ ಯಾರು ಹುಡುಕ್ತಾ ಇದಾರೆ, ಬಂದು ನೀವು ಪರ್ಚೇಸ್ ಮಾಡ್ಕೋಬಹುದು. ಯಾರೋ ಮನೆ ಕಟ್ತಿದಾರೆ ಸರ್ ಇವಾಗ ರೀಸೆಂಟ್? ಈಗ ಶುರು ಮಾಡಿ, 1 ಮಂತ್ ಶುರು ಮಾಡ್ತಾರೆ ಸರ್. 3-4 ಮನೆ ಶುರು ಮಾಡ್ತಾರೆ. ಅವರೆಲ್ಲ ತಾರಿಗೆ ಅಂತಾನೆ ವೈಟ್ ಮಾಡ್ತಾ ಇದ್ರು, ಮತ್ತೆ ಪಿಟ್ಟಿ ವೈಟ್ ಮಾಡ್ತಾ ಇದ್ರು. ಎರಡು ಕಂಪ್ಲೀಟ್ ಆಗಿದೆ ಈಗ. ಅವರು ನನ್ನ 1 ಮಂತ್ ಅಲ್ಲಿ ಶುರು ಮಾಡ್ತಾರೆ ಸರ್, ಆಫ್ಟರ್ ದೀಪಾವಳಿ ಮ್ಯಾಕ್ಸಿಮಮ್ ಶುರು ಮಾಡ್ತಾರೆ, ಸ್ಟಾರ್ಟ್ ಮಾಡ್ತಾರೆ ಸರ್. ಇದು ನೀವು ಪಂಚಾಯತಿ ಅಂತ ಹೇಳಿದ್ರಲ್ಲ, ಪಂಚಾಯತಿಯಿಂದ ಇವಾಗ ನೀರೇನ ಸಿಗುತ್ತಾ ಸರ್? ಸದ್ಯಕ್ಕೆ ಪಂಚಾಯತಿಯಿಂದ ಕೊಡಲ್ಲ, ನಾವು ಕೊಡ್ತಾ ಇದೀವಿ ನೀರೆಲ್ಲ. ಈಗ ಪಂಚಾಯತಿಯವರು ಒಂದು 20 ಮನೆ ಬಂದ್ಮೇಲೆ ಕೊಡ್ತಾರೆ ಸರ್ ಅಲ್ಲಿ ತಂಗ. ಯಾಕಂದ್ರೆ ಪಂಚಾಯತ್ ಅವ್ರು 1 ಮನೆ 2 ಮನೆಗೆ ಅವರು ಬಂದು ಫೆಸಿಲಿಟೀಸ್ ಕೊಡಕ್ ಆಗಲ್ಲ, ಅವ್ರಿಗೆ ಅವ್ರಿಗೂ ಅಷ್ಟು ಇದು ಸಿಗಲ್ಲ. ಇವಾಗ ಒಂದು 20 ಮನೆ ಬಂದು ಟ್ಯಾಕ್ಸ್ ಕಟ್ಟಕ್ಕೆ ಶುರು ಮಾಡ್ತಿರಲ್ಲ, ಆಗ ಅವರು ಬಂದು ಕಟ್ತಾರೆ, ಎಲ್ಲ ಫೆಸಿಲಿಟಿ ಕೊಡ್ತಾರೆ. ಓಕೆ. ಮತ್ತೆ ಸರ್, ಮೇನ್ ರೋಡು ನಾನು ನೋಡಿದ್ನಲ್ಲ, ಇವಾಗ ಮೇನ್ ರೋಡ್ ನಿಮ್ದು ಇದ್ದಿದೆ, ಅಲ್ಲಿ ತಾರ್ ರೋಡ್ ಯಾವಾಗ ಹಾಕ್ಬೋದಾ ಅಥವಾ ಇಲ್ಲಿ ಹಾಕ್ತೀವಿ? ಈಗ ನೋಡಿ, ಅಲ್ಲಿ ಮುಂದೆ ಏನಿದೆ, ಮೇನ್ ರೋಡ್ ಇಂದ ಅಲ್ಲಿಗೆ ನಾವು ಮೆಟ್ಲಿಂಗ್ ಮಾಡ್ತೀವಿ, ಲಾಸ್ಟ್ ಅಲ್ಲಿ ತಾರ್ ಹಾಕ್ತೀವಿ. ಏನಕ್ಕೆ ಲಾಸ್ಟ್ ಅಲ್ಲಿ ತಾರ್ ಹಾಕ್ತೀವಿ ಅಂದ್ರೆ ಅದು ವೆಹಿಕಲ್ಸ್ ಹೆವಿ ಮೂವ್ ಆಗುತ್ತೆ. ವೆಹಿಕಲ್ಸ್ ಮನೆ ಕಡೆಗೆಲ್ಲ ಶುರು ಮಾಡ್ತಾರಲ್ಲ, ದೊಡ್ಡ ಕಡೆಗೆ ಬಂದ್ರೆ ತಾರ್ತಿಗೆ ಕಿತ್ತೋಗ್ಬಿಡುತ್ತೆ. ಇದು ಅಷ್ಟೇ, ನಾವ್ ಹಾಕಿರೋದು ಅಷ್ಟೇನೆ, ನಿಮ್ಗೆ ಇದೆಲ್ಲ ಮನೆ ಕಡೆ ಶುರು ಕಿತ್ತೋಗ್ಬಿಡುತ್ತೆ, ಮತ್ತೆ ಹಾಕ್ಲೇಬೇಕು. ಸೊ ಲಾಸ್ಟ್ ಟೈಮ್ಗೂ ಈ ಟೈಮ್ಗೂ ತುಂಬಾ ಡಿಫ್ರೆನ್ಸ್ ಕಾಣಿಸ್ತಾ ಇದೆ ಡೆವಲಪ್ ಅಲ್ಲಿ. ಇವಾಗ ಏನಾದ್ರು ಆಫರ್ಸ್ ಏನಾದ್ರು ಇದೆಯಾ ಸರ್? ಆಫರ್ಸ್ ಅಂದ್ರೆ ನಾನು ಆಗ್ಲೇ ಹೇಳ್ದಂಗೆ ಮುಂಚೆಗೂ ಈಗ್ಲೂ ರೇಟ್ ಡಿಫ್ರೆನ್ಸ್ ಆಗಿದೆ. ಮುಂಚೆ ನೀವು ಮಾಡಿದಾಗ ವಿಡಿಯೋ 2400 ರೂಪಾಯಿ ಅಂತ ಕೊಟ್ಟು ಮಾಡ್ತಾ ಇದ್ವಿ, ಈಗ 2700 ರೂಪಾಯಿ ಕೊಟ್ಟು ಮಾಡ್ತಾ ಇದೀವಿ. ನಾನು ಏನ್ ನಿಮ್ಗೆ ಆಫರ್ ಕೊಡ್ಬೋದು ಅಂದ್ರೆ, ನಿಮ್ ಕಂಪ್ನಿ ಅಥವಾ ನಿಮ್ಮ ವಿಡಿಯೋ ಅಥವಾ ನಿಮ್ ಚಾಲನ್ ಕಡೆ ಬಂದವ್ರಿಗೆ, ಏನ್ ಮುಂಚೆ 2400 ರೂಪಾಯಿ ಕೊಟ್ಟು ಮಾಡ್ತಾ ಇದ್ದೆ, ಆ ಪ್ರೈಸ್ಗೆ ನಿಮ್ಗೆ ಸೈಟ್ ಕೊಡ್ಬೋದು. ನಾನು ಆಫರ್ ನಿಮ್ ಕಂಪ್ನಿ ಕಡೆ ಅಥವಾ ನಿಮ್ಮ ಚಾನಲ್ ಕಡೆ ಬಂದವ್ರು ನಾನು ಹೇಳ್ಬೋದು. ಬಟ್ ಅವ್ರಿಗೆ ಬರೋರ್ಗೆಲ್ಲ ಬೇರೆಯವ್ರಿಗೆ 2700 ರೂಪಾಯಿ ಹೇಳ್ತಾ ಇದೀವಿ. 700 ರೂಪಾಯಿ ನಾನು ಸೈಟ್ ಕೊಡ್ತಾ ಇಲ್ಲ. ಇನ್ನ ಏನಾದ್ರು ಒಂಚೂರು ಕಮ್ಮಿ ಆದ್ರೆ ಮಾಡ್ಕೊಡಿ ಸರ್. ನಾ ಯಾಕೆ ಗೊತ್ತಾಗ, ಕೆಲವರೆಲ್ಲ ಇವಾಗ ಫಸ್ಟ್ ಒಂದೇ ಸಿಟ್ಟಿಂಗ್ ಅಲ್ಲಿ ಮುಗಿಸ್ಬಿಡೋಣ ಅಂತ ಹೇಳ್ತಾರೆ, ಅಗ್ರಿಮೆಂಟೇ ಬೇಡ ಸರ್ ಅಂತ ಹೇಳಿದಾಗ ಇನ್ನ ಏನಾದ್ರು ಕಮ್ಮಿ ಮಾಡಿಸ್ಕೊಡ್ಬೋದಾ ಸರ್? ಏನಾಗುತ್ತೆ ಅಂದ್ರೆ, ಈಗ ಒಂದು ಕ್ವಾಲಿಟಿ ಬೆಸ್ಟ್ ಇದ್ದಾಗ ಎಲ್ಲ ಇದ್ದಾಗ ನಾವು ಜಾಸ್ತಿ ಕಮ್ಮಿ ಮಾಡಿ ನಮಗೂ ಏನು ಮಾಡಿ ಯೂಸ್ ಆಗಲ್ಲ ಅನ್ಸುತ್ತೆ. ನಾನು ಆಗ್ಲೇ ಹೇಳ್ದಂಗೆ ಈಗ 300 ರೂಪಾಯಿ ಡಿಫ್ರೆನ್ಸ್ ಅಂದ್ರೆ ಒಂದ್ ಸೈಟ್ ಮೇಲೆ 360 ರೂಪಾಯಿ ಆಗುತ್ತೆ. ಅದ್ ಬಿಡ್ತೀನಿ ಅಂದಾಗ ಅದು ಯೂಜ್ ಅಮೌಂಟ್, ಕಮ್ಮಿ ಅಮೌಂಟ್ ಅಲ್ಲ. ಈಗ ನಾವು ಬೇರೆ 5 ಗ್ರಾಮ್ ಗೋಲ್ಡ್ ಕೊಡ್ತೀನಿ, ಸಿಲ್ವರ್ ಕೊಡ್ತೀನಿ, ಅವೆಲ್ಲ 20,000-30,000 ರೂಪಾಯಿ ಇದೆಲ್ಲ, ಅದೆಲ್ಲ ಡಿಫ್ರೆನ್ಸ್ ಆಗಲ್ಲ ನಿಮ್ಗೆ. ಬಟ್ ಇದು ಒಳ್ಳೆ ಆಫರ್ ಇರುತ್ತೆ. ಓಕೆ, ಬನ್ನಿ ಮಾಡ್ಕೊಡ್ತೀವಿ. ಮಾಡ್ಕೊಡ್ತೀರಲ್ವಾ? ಬನ್ನಿ, ಚೆನ್ನಾಗಿದೆ ಲೇಔಟ್. ಆರಾಮ್ ನಾವು ಸುತ್ತಮುತ್ತ ಎಲ್ಲ ಬೇಕಾದ್ರೆ ನೀವು ವಿಚಾರಿಸ್ಕೋಬೋದಲ್ಲ ಸರ್? ಹೌದು, ಯಾವ ತರ ಇದೆ ಲೇಔಟ್ ಬಗ್ಗೆ ಎಲ್ಲ ಯಾವ ತರ ಇದೆ ಸುತ್ತಮುತ್ತ ನೋಡಿ ನೀವು ಕೇಳ್ಕೊಳ್ಳಿ. ಡಾಕ್ಯುಮೆಂಟ್ಸ್ ಕೊಡ್ತೀನಿ, ಲೀಗಲ್ ಮಾಡಿಸ್ಕೊಳ್ಳಿ. ನಿಮ್ ಯಾರು ಹೂ ಅಂದ್ರೆ ಸೈಟ್ ತಗೊಳ್ಳಿ, ಇಲ್ಲ ತಗೋಬೇಡಿ. ಓಕೆ, ಅಷ್ಟು ಮಾತ್ರ ಹೇಳ್ತೀವಿ ನಾವು. ಯಾಕಂದ್ರೆ ನಾವು ಲೀಗಲ್ ಅಲ್ಲಿ ಯಾವತ್ತೂ ಕಂಪ್ರೂವ್ ಆಗಲ್ಲ. ಜನಕ್ಕೆ ತಗೊಂಡವ್ರಿಗೆ ಪೇಪರ್ ಇಂಪಾರ್ಟೆಂಟ್ ಸರ್, ಜಾಗ ಯಾರು ತಗೊಂಡೋಗಲ್ಲ. ಹೌದು, ನಾವು ಕೊಡೋ ಪೇಪರ್ ಮನೇಲಿ ಇಕ್ಕತ್ತಾರೆ, ಆ ಪೇಪರ್ ವ್ಯಾಲ್ಯೂ. ಜಾಗ ಇಲ್ಲೇ ಇರುತ್ತೆ, ಯಾರು ಬಂದು ಜಾಗ ತಗೊಳೋಕೆ ಚಾನ್ಸ್ ಇಲ್ವೇ ಇಲ್ಲ. ಪೇಪರ್ ಮೇನು, ಲೀಗಲ್ ಮಾಡಿಸ್ಕೊಳ್ಳಿ, ಲಾರು ಅಂದ್ಮೇಲೆ ಸೈಟ್ ತಗೊಳ್ಳಿ. ಓಕೆ, ಅಷ್ಟೇ. ಅಡ್ವಾನ್ಸ್ ಏನು ಕೊಡ್ಬೇಕು ಸರ್ ಇವಾಗ ಪೇಪರ್? ಅಡ್ವಾನ್ಸ್ ಏನು ಡಿಫ್ರೆನ್ಸ್ ಆಗಿಲ್ಲ, ಸೇಮ್ 500 ರೂಪಾಯಿ ಕೊಟ್ಟರೆ ಸೈಟ್ ಬುಕ್ ಮಾಡ್ತೀವಿ, 1 ವೀಕ್ ಟೈಮ್ ಕೊಡ್ತೀನಿ, 1 ವೀಕ್ ಲೀಗಲ್ ಮಾಡಿಸ್ಕೊಳ್ಳಿ, ಹೂ ಅಂದರೆ ರಿಜಿಸ್ಟರ್ ಮಾಡಿಕೊಡ್ತೀನಿ. ಓಕೆ, ಅಷ್ಟೇ. ಓಕೆ.